ಸಿಐಟಿಯು ಸಂಘಟನೆಯಿಂದ ಗೋಕಾಕ್ ನಗರದ ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಅಂಗನವಾಡಿ ನೌಕರರಿಗೆ ಮತ್ತು ಅಕ್ಷರ ದಾಸೋಹ ನೌಕರರಿಗೆ ಹಾಗೂ ಗ್ರಾಮ ಪಂಚಾಯಿತಿ ನೌಕರಿಗೆ ಕನಿಷ್ಠ ವೇತನ 21,000 ನಿಗದಿಪಡಿಸಬೇಕು ಅಂತ ಒತ್ತಾಯ ಮಾಡಿದ್ರು. ಶಾಸನಬದ್ಧ ಕೂಲಿ ನಿವೃತ್ತ ವೇತನಕ್ಕೆ ಡಿ ಗ್ರೂಪ್ ನೌಕರರೆಂದು ಪರಿಗಣಿಸಲು ಮತ್ತೆ ICDS ಯೋಜನೆ ಖಾಸಗೀಕರಣ ವಿರೋಧಿಸಿ ಹಾಗೂ ಇತರ ಬೇಡಿಕೆಗಳ ಕುರಿತು ಮತ್ತು ಟ್ರೇಡ್ ಯೂನಿಯನ್ ಅವರು ಗುತ್ತಿಗೆ ಪದ್ಧತಿಯನ್ನ ರದ್ದು ಮಾಡಬೇಕು. ರಾಷ್ಟೀಯ ಸಮಾನ ಕನಿಷ್ಠ ವೇತನ 21,000 ನಿಗದಿಯಾಗಬೇಕು. 10,000 ಕನಿಷ್ಠ ಖಾತ್ರಿ ಪಿಂಚಣಿ ಜಾರಿಯಾಗಬೇಕು. ನಿವೇಶನ ರಹಿತರಿಗೆ ವಸತಿಯನ್ನ ಕಲ್ಪಿಸಬೇಕು. ಹಾಗೆ ಬೆಲೆ ಏರಿಕೆ ನಿಯಂತ್ರಿಸಬೇಕು ಅಂತ ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಇದೇ ವೇಳೆ ವಿವಿಧ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ರು. ಅದರಲ್ಲಿ ದೊಡ್ಡವ ಪೂಜಾರಿ, ರಮೇಶ್ ಹೋಳಿ, ಕಲ್ಲಪ್ಪ ಮಾದ್ರ, ಹಾಗೆ ಮಡ್ಡೆಪ್ಪ ಭಜಂತ್ರಿ, ಹನುಮಂತ ಮಡಿವಾಳ ಸೇರಿದಂತೆ ಇನ್ನೇ ಅನೇಕ ಮುಖಂಡರು ಉಪಸ್ಥಿತರಿದ್ರು. ನಮ್ಮನ್ನ ಬಟ್ಟೆಗೆ ಹೊಡಿಬಾರ್ದು, ಹೆಣ್ಣಿಗೆ ಹೊಡಿಲಿ ನಡೀತದೆ. ಆದರೆ ಇದನ್ನು ಸರ್ಕಾರ ವಿವರಣ್ಯವಾಗಿ ತಿಳ್ಕೊಂಡು ಅಂಗನವಾಡಿಯನ್ನು ಕಾಯ್ಮೆಗೊಳಿಸಬೇಕು. ಕನಿಷ್ಠ ವೇತನ 21,000 ರೂಪಾಯಿ ಮಾಡಬೇಕು. LKG UKG ಅಂಗನವಾಡಿಯಲ್ಲಿ ಶೀಘ್ರವಾಗಿ ಏಪ್ರಿಲ್ ಜೂನ್ದಲ್ಲಿ ಪ್ರಾರಂಭ ಮಾಡಬೇಕು. ಯಾರ್ಯಾರು ಇಡಗಂಟನ್ನು ಅಂಗನವಾಡಿಯಲ್ಲಿ ಬಂದಿಲ್ಲ ಹೆಲ್ಪರ್ ಟೀಚರ್ ಅವ್ರನ್ನ ಗಮನಿಸಿ ಅವ್ರಿಗೆ ಕೊಡಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ರೀತ ಪೂರ್ವಕ ಒತ್ತಡ ಮಾಡಿದ್ರು. ಮೇಡಮ್, ಅಂಗನವಾಡಿ ಜಿಲ್ಲಾ ಅಧ್ಯಕ್ಷ, ಆಮೇಲೆ CIT ಸಂಘಟನೆ ತಾಲೂಕಾ ಅಧ್ಯಕ್ಷ ಮನವಿಗಳನ್ನು ಕೊಟ್ಟಿದ್ದಾರೆ. ಮನವಿಗಳಲ್ಲಿ ತಮ್ಮ ದೈನಂದಿನ ಕಷ್ಟಗಳನ್ನು ಅದರಲ್ಲಿ ಬಂದ ನಾವು ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರಿಗೆ ನಮ್ಮ ತಾಲೂಕು ಪಂಚಾಯತಿಯಿಂದ, ತಹಸೀಲ್ದಾರ್ ಕಚೇರಿಯಿಂದ ಹಾಗೂ CDPO ಕಚೇರಿಯಿಂದ ಕೂಡಲೇ ಇವತ್ತು ನಾವು ಕಳಿಸ್ಬೇಕು. ವಿಶೇಷವಾಗಿ ಅವರು ಶಿಕ್ಷಣ ಇಲಾಖೆ ಅಂತಂದರೆ ಮಧ್ಯಾಹ್ನ ಬಿಸಿಯೂಟ ಯೋಜನೆಗೆ ಸಂಬಂಧಪಟ್ಟಂತಹ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಅವರು ವೇತನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿಗೆ ವೇತನ ಮಾಡಬೇಕು ಅಂತ ಇಟ್ಟುಕೊಂಡು ಅವ್ರ ಬೇಡಿಕೆಯಾಗಿತ್ತು. ಅದರ ಜೊತೆಗೆ ರಜೆಗಳ ಕುರಿತು ಸಹಿತ ಅವ್ರ ಬೇಡಿಕೆ ಇದ್ದಾರೆ. ಸದರಿಯವರ ಬೇಡಿಕೆಗಳ ಕುರಿತು ಇರುವಂತಹ ಮನವಿಯನ್ನು ನಾವು ಮಾನ್ಯ ಸರ್ಕಾರದ ಗಮನಕ್ಕೆ ತುರ್ತಾಗಿ ತರುವುದರ ಮೂಲಕ ನಾವು ಕ್ರಮ ಕೈಗೊಳ್ಳುತ್ತೇವೆ. ತಗೋತಾರ ಪಗಾರ, ಒಬ್ಬ 5,000 ತಗೋತಾರ, ಒಂದು 8,000 ತಗೋತಾರ, ಒಂದು ಆಯಾ ಆಯಾ ಡಿಪಾರ್ಟ್ಮೆಂಟ್ದಾಗ ಇದಾರೆ. ಅಂಥ ಮಹಿಳೆಯರ ಮೇಲೆ ಇವತ್ತು ಅಧಿಕಾರಿಗಳ ಇದರಿಂದ ದೌರ್ಜನ್ಯ ಮಾಡ್ತಾರೆ. ಅದನ್ನು ನಾವು ರೈತ ಸಂಘಟನೆ ಖಂಡನೆ ಮಾಡಿ ಮುಂದಿನ ದಿನದಲ್ಲಿ ಎಲ್ಲ ಮಹಿಳೆಯರಿಗೆ ಒಂದು ನ್ಯಾಯ ಕೊಡಿಸೋದ ಕೆಲಸ ಉಗ್ರ ಹೋರಾಟ ಮಾಡ್ತಾ ಅಂತ ಹೇಳೋಕೆ ಇಷ್ಟಪಡ್ತೀನಿ.